ಸೊ ದೈವ ರಾಜ ಗುಳಿಗ ನಮ್ಮ ಸಬ್ಸ್ಕ್ರೈಬರ್ಸ್ಗೆ, ಕನ್ನಡಿಗರಿಗೆ ಎಲ್ಲರಿಗೂ ಆರೋಗ್ಯ ಆಯಸ್ಸು ಐಶ್ವರ್ಯ ಕೊಟ್ಟು ಕಾಪಾಡಪ್ಪ ಕೊರಗಜ್ಜ. ಈ ಸಲ ನಾನು ಮೈಸೂರಿಗೆ ಬಂದಾಗಲೂ ಒಂದು ಈ ಟೋಲ್ ಬೇಜಾರು ಏನು ಅಂದರೆ 60-70 ಎಕ್ಸ್ಟ್ರಾ ಕಟ್ಟಾಗಲಿದೆ. ಆಮೇಲೆ ರೌಂಡ್ ಟ್ರಿಪ್ ಹೊಡೆದ್ರು ಅದು 240 ರೂಪಾಯಿ ಅಂತ ಹಾಕಿದ್ದಾರೆ. ಅದು ಯಾವತ್ತೂ ಪ್ರತಿ ಸಲ ಬರಬೇಕಾದ್ರೂ ಮತ್ತೆ 150 ರೂಪೀಸೇ ಕಟ್ಟಾಗಿದೆ ನನಗೆ. ಸೊ ಅದಕ್ಕೆ ಈ ವಿಡಿಯೋ ನಿಮಗೆ ತೋರಿಸ್ತೀನಿ ಎಷ್ಟೆಷ್ಟು ಕಟ್ಟಾಗುತ್ತೆ ಅನ್ನೋದು. ಹಲೋ ಸ್ನೇಹಿತರೆ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್. ಮತ್ತೊಂದು ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ತುಂಬ ದಿನ ಆದಮೇಲೆ ಮೈಸೂರು ಕಡೆ ಪಯಣ ನಡೆಸಿದ್ದೀವಿ. ನಮ್ಮದು ವೋಟರ್ ಐ ಡಿ ಬಂದುಬಿಟ್ಟು ಮೈಸೂರಲ್ಲಿರೋದು, ಅಂದರೆ ವೋಟರ್ ಅಡ್ರೆಸ್ ಬಂದುಬಿಟ್ಟು ಮೈಸೂರಲ್ಲಿರೋದು. ಸೊ ಎಮ್ ಪಿ ಎಲೆಕ್ಷನು, ದೇಶದ ಹಿತಕ್ಕಾಗಿ ವೋಟ್ ಹಾಕಲೇಬೇಕು, ಪ್ರತಿಯೊಬ್ಬರು ವೋಟ್ ಹಾಕಿದ್ರೆ ಅಂತ ಅಂದ್ಕೋತೀನಿ. ಸೊ ಇವತ್ತು ಮೈಸೂರಿಗೆ ಪಯಣ, ಇವತ್ತು ಸ್ಪೆಷಲ್ ಡೇ. ಏನಕ್ಕೆ ಅಂದರೆ ನನ್ನ ಮಗನ ಜೊತೆ ಫಸ್ಟ್ ಟೈಮು ನಾನು ಹುಟ್ಟಿ ಬೆಳೆದಿರುವಂಥ ಊರಿಗೆ ಹೋಗ್ತಾ ಇದ್ದೀನಿ. ನಾನು ಸ್ಕೂಲಿಂಗ್ ಎಲ್ಲ ಮಾಡಿದ್ದು ಬಂದುಬಿಟ್ಟು ಮೈಸೂರಲ್ಲೇ. ಸೊ ಖುಷಿ ಇದೆ, ಈಗ ಮಗನ್ನ ನಮ್ಮ ಅತ್ತೆ ಮನೆಯಿಂದ ಪಿಕ್ ಮಾಡಿಕೊಂಡು ಡೈರೆಕ್ಟ್ ಮೈಸೂರಿಗೆ ಹೋಗ್ತೀವಿ. ಮೈಲೇಜ್ ಎಷ್ಟು ಬರುತ್ತೆ ನೆಕ್ಸಾನು, ಆಲ್ಮೋಸ್ಟ್ 3.5-4 ವರ್ಷ ಆಗಿದೆ, ಎಷ್ಟು ಬರುತ್ತೆ ಅಂತೆಲ್ಲ ಚೆಕ್ ಮಾಡೋಣ. ಸದ್ಯಕ್ಕೆ ನಮ್ಮ ಎಮ್ ಆರ್ ಪಿ ಎಲ್ಲಲ್ಲಿ ಪೆಟ್ರೋಲ್ ಹಾಕ್ಸ್ಕೊತಾ ಇದ್ದೀನಿ, ಏರ್ಗೋಸ್ಕರ ಕಾಯ್ತಾ ಇದ್ದೀನಿ. ಸೊ ಹೋಗ್ತಾ ಮಾತಾಡೋಣ ಸ್ನೇಹಿತರೆ. ಹೊಸದು ಫಾಸ್ಟ್ಯಾಗ್ ಬಂದಿದೆ, ಯಾಕಿದ್ದೀವಿ ನೋಡೋಣ. ಈ ಸಲನು ಮೈಸೂರು ರೋಡಲ್ಲೇನೋ ಡಬಲ್ ಕಟ್ಟಾಗುತ್ತೆ ಅನ್ನೋದು. ಲಾಸ್ಟ್ ಟೈಮ್ 2 ಸಲನೂ ಡಬಲ್ ಕಟ್ಟಾಗಿತ್ತು, ಅದೇನು ಯಾವ ಥರನೂ ಗೊತ್ತಿಲ್ಲ ಪೇ ಟಿ ಎಮ್ ಫಾಸ್ಟ್ಯಾಗ್ದು. ಬಟ್ ಈ ಸಲ ನೋಡೋಣ ಎಷ್ಟು ಕಟ್ಟಾಗುತ್ತೆ ಅಂತ. ಇದು ಹೂ ಇಡ್ತಾ ಇದ್ದೀನಿ, ಈ ಸಲ ನೋಟ್ ಹಾಕೋಣ. ಹಾಕಾಯ್ತಾ? ಓಟ್ ಹಾಕಿದ್ರ? ಓಟ್ ಇನ್ನೂ ಇಲ್ಲ, ಡ್ಯೂಟಿ ಮುಗಿಸ್ಕೊಂಡು ಓಟ್ ಬರಬೇಕು. ವಾಷಿಂಗ ಮಾಡಿಲ್ಲ. ಮಂಗ್ಳೂರಿಗೆ ಹೋದ್ಮೇಲೆ ನೋಡಿ ವೀಲ್ಗಳು ಹೆಂಗಾಗ್ಬಿಟ್ಟಿದೆ. ಫುಲ್ಲು ನ್ಯಾಷನಲ್ ಹೈವೇ ಕನ್ಸ್ಟ್ರಕ್ಷನ್ನು, ಅದರಿಂದ ರೋಡ್ ಫುಲ್ ಕಿತ್ತೋಗಿದೆ. ಅಯ್ಯೋ ದೇವ್ರೆ, ಏನು ಬೆಂಗಳೂರಲ್ಲಿ ಇದ್ದೀನಾ ಮಂಗ್ಳೂರಲ್ಲಿ ಇದ್ದೀನಾ ಒಂದೂ ಗೊತ್ತಾಗ್ತಿಲ್ಲ. ಕಾರ್ ಎ ಸಿ, ಒಂದು 2 ನಿಮಿಷ ಇಳಿಸಿದ್ರು ಕೂತ್ಕೊಳಕ್ಕಾಗಲ್ಲ ಕಾರ್ ಒಳಗಡೆ. ಯಾರ್ಯಾರು ಡೆಲಿವರಿ ಮಾಡ್ತಾ ಇದ್ದೀರಾ, ಫುಡ್ ಡೆಲಿವರಿ ಆಗಲಿ, ರ್ಯಾಪಿಡೋ ಓಡಿಸ್ತಾ ಇದ್ದೀರಾ, ಆಟೋನೇ ಓಡಿಸ್ತಾ ಇದ್ದೀರಾ, ಅವ್ರ ಕಡೆಗೆ ಅವ್ರಿಗೆಲ್ಲ ನನ್ನ ಕಡೆಯಿಂದ ಒಂದು ದೊಡ್ಡ ಸಲಾಮ್ ಸ್ನೇಹಿತರೆ. ಸಮ್ಮರಲ್ಲಿ ನಿಜವಾಗ್ಲೂ ಹಬ್ಬ. ಆಮೇಲೆ ನಂದೊಂದು ಸಜೆಷನ್ನು ಅಥವಾ ಒಂದು ರಿಕ್ವೆಸ್ಟು, ನಿಮ್ಮ ಮನೆ ಹತ್ರ ಏನೇ ಕೆಳಗಡೆ ಫ್ಲೋರಲ್ಲಿದ್ದರೆ ದಯವಿಟ್ಟು ಪ್ರಾಣಿ ಪಕ್ಷಿಗಳಿಗೆ ಸ್ವಲ್ಪ ನೀರಿಡಿ, ಅಥವಾ ಟಾಪ್ ಫ್ಲೋರಲ್ಲಿರೋ ಪಕ್ಷಿಗಳಿಗಿಡಿ. ನಾಯಿಗಳಿರ್ತವೆ, ಬೀದಿ ನಾಯಿಗಳು, ಪಾಪ ಒಂದೊತ್ತು ಊಟ ಸಿಗೋದೆ ಕಷ್ಟ ಅಂಥದ್ರಲ್ಲಿ ಶೆಕೆಯಲ್ಲಿ ಅಟ್ಲೀಸ್ಟ್ ನೀರಿಟ್ಟರೆ ನಮಗೆ ಆ ಪುಣ್ಯ ಯಾವತ್ತಿದ್ರೂ ಇರುತ್ತೆ ಅಂತ ಹೇಳ್ತಾ ಮುಂದೆ ಮೈಸೂರು ರೋಡ್. ಫಸ್ಟ್ ಟೈಮ್ ಆ್ಯಕ್ಚುಲಿ ಹೊಸದು ನಮ್ಮ ಫಾಸ್ಟ್ಯಾಗ್ ಆದಮೇಲೆ ಟೋಲ್ ಕಡೆ ಬರ್ತಾ ಇರೋದು. ಎಲ್ಲ ಶೋರೂಮ್ ಅವರು ಅಂಟಿಸ್ಕೊಡ್ತಾಯಿದ್ರು, ಈ ಸಲ ನಾವೇ ಸ್ಟಿಕ್ ಮಾಡಿದ್ದೀವಿ. ನೋಡೋಣ ವರ್ಕ್ ಆಗುತ್ತಾ ಇಲ್ವಾ ಅಂತ. ಲಾಸ್ಟ್ ಟೈಮ್ ಇಲ್ಲಿ ಬಂದಾಗ ಬ್ಲ್ಯಾಕ್ ಲಿಸ್ಟ್ ಅಂತ ಬಂತು, ಆಮೇಲೆ ನಿಮಗೆ ಸ್ಟೋರಿ ಗೊತ್ತೇ ಇದೆ. KYC ಏನೋ ಮಿಸ್ ಮಾಡಿ ಮತ್ತೆ ಏರ್ಟೆಲ್ ಅವರು ಇನ್ನೊಂದು ಕಳಿಸಿದ್ರು ಫಾಸ್ಟ್ಯಾಗು. ಏನು ಗುರು, ಏನು ಅಂಟಿಸಿರೋ ಸರಿಯಾಗಿಲ್ವಾ, ಏನೋ ಗೊತ್ತಿಲ್ಲ. ಏನಾಗಿರ್ಬೋದು ಸ್ನೇಹಿತರೆ, ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಅಂಟಿಸಿರೋದು ಕರೆಕ್ಟಾಗಿ ಮಿರರ್ ಕೆಳಗೆ ಅಂಟಿಸಿದ್ದೀನಿ, ಬಟ್ ಅದು ಸ್ಕ್ಯಾನರಲ್ಲಿ ತೊಗೊಳ್ಳಿಲ್ಲ, ಗೊತ್ತಿಲ್ಲ. ನೆಕ್ಸ್ಟ್ ಟೋಲಲ್ಲಿ ಮೈಸೂರು ರೋಡಲ್ಲಿ ಚೆಕ್ ಮಾಡೋಣ. ಬಂದ್ಬಿಟ್ಟು ಮ್ಯಾನ್ಯುವಲಾಗಿ ಆ ಮಿಷಿನ್ ಹಿಡಿದ್ಬಿಟ್ಟು ಇದು ಓಪನ್ ಮಾಡಿದ್ರು ಗೇಟ್ನ. ಏನು ವೆಹಿಕಲ್ಸ್ ಇದೆ ಗೊತ್ತಾ ಇವತ್ತು? ನಿಮ್ಮ ಹತ್ರ ಮಾತಾಡ್ಕೊಂಡು ನಾನೇನಾದರೂ ನೈಸ್ ರೋಡ್ಗೆ ಹಿಂಗೆ ದಾಟ್ಬಿಟ್ರೆ ಸಿಕ್ಕಾಪಟ್ಟೆ ವೆಹಿಕಲ್ಸ್ ಇದೆ ಸ್ನೇಹಿತರೆ. ಸೊ ಇದೇ ಪ್ರಾಬ್ಲಮ್ಮು. ನಾನು ಕೆಲವು ವೀಡಿಯೋಸಲ್ಲಿ ಮಿರರ್ ಕೆಳಗಡೆ ಅಂಟಿಸ್ಬೇಕು ಅಂತ ಹೇಳಿದ್ರು, ಅದೇ ಥರ ಅಂಟಿಸಿದ್ದೀನಿ, ಬಟ್ ಏನೂ ಮಾಡೋಕ್ಕಾಗಲ್ಲ. ನೋಡೋಣ ನೆಕ್ಸ್ಟು ಮೈಸೂರು ರೋಡಲ್ಲಿ ಕರೆಕ್ಟಾಗಿ ಸ್ಕ್ಯಾನ್ ಆಗಿಲ್ಲ ಅಂದರೆ ಅವ್ರನ್ನೇ ಕೇಳ್ತೀನಿ, ಪೊಸಿಷನ್ ಏನು ರಾಂಗ್ ಆಗಿದೆ, ಏನಕ್ಕೆ ಆಟೋಮೆಟಿಕಾಗಿ ತೊಗೋತಾ ಇಲ್ಲ ಅನ್ನೋದು. ಬಟ್ ಸದ್ಯಕ್ಕೆ ಸ್ಕ್ಯಾನರ್ ಅಂತೂ ವರ್ಕ್ ಆಗ್ತಿದೆ. ನೆಕ್ಸ್ಟ್ ಅವರಲ್ಲಿ ಒಂದು ಸಲ ಹೊಸ ಫಾಸ್ಟ್ಯಾಗ್ನ 2ನೇ ಸಲ ಚೆಕ್ ಮಾಡಿಸ್ತಾ ಇದ್ದೀವಿ. ನೋಡೋಣ ಇಲ್ಲಿ ಸ್ಕ್ಯಾನ್ ಆಗುತ್ತಾ ಅನ್ನೋದು. ನೀವು ಅಲ್ಲೇ ಫಾಸ್ಟ್ಯಾಗ್ ಮಾಡಿಸ್ಕೊಳ್ಳಿ ಸ್ನೇಹಿತರೆ, ದಯವಿಟ್ಟು ಆ ಫಾಸ್ಟ್ಯಾಗ್ ಮಾಡಿಸ್ಕೊತಿರಲ್ಲ ಆ ಏಜೆಂಟು ನಂಬರ್ನ ತೊಗೊಳೋದು ಮರಿಬೇಡಿ. ನಾನು ಹೆಂಗೋ ಫೋನ್ಪೇಲಿ ಅವ್ರಿಗೆ ಸ್ಕ್ಯಾನ್ ಮಾಡಿ ಅಮೌಂಟ್ ಕಳಿಸಿದ್ದೆ, ಅದರಿಂದ ಸಿಕ್ತು. ನೋಡಿ ಅರ್ಜೆಂಟಲ್ಲಿ ICIC ಏರ್ಟೆಲ್ ಅವ್ರು ಬಂದ್ಬಿಟ್ಟು ಮಾಡಿ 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 ಅಂತಾರೆ, ಮಾಡಿಸ್ಕೋತಾರೆ. ಅದ್ರದ್ದು ಬ್ಯಾಕ್ ಹ್ಯಾಂಡಲ್ಲಿ ನೋಡಿ, KYC ಅದೇನೋ RC ಕಾಪಿ ಎಲ್ಲ ಕರೆಕ್ಟಾಗಿ ಅಪ್ಡೇಟ್ ಆಗಿಲ್ಲ ಅಂದ್ರೂ ಈ ಥರ ಸಮಸ್ಯೆ ಆಗುತ್ತೆ. ಕೊನೆ ವೀಡಿಯೋಲಿ ಫುಲ್ ಡೀಟೇಲ್ ಕೊಟ್ಟಿದ್ದೀನಿ ನಿಮಗೆ. ಓಕೆ, ಈ ಸಲ ಕರೆಕ್ಟಾಗಿ ಆಯಿತು. ಮೇ ಬಿ ಸ್ವಲ್ಪ ನಾವು ಟೋಲಲ್ಲಿ ಹಿಂದೆ ನಿಂತ್ಕೋಬೇಕು ಅಂತ ಅನಿಸುತ್ತೆ. ಸೊ ತುಂಬ ಮುಂದಕ್ಕೆ ಹೋದರೆ ಅವರೇ ಮ್ಯಾನ್ಯಲಿ ಬಂದು ಸ್ಕ್ಯಾನ್ ಮಾಡಬೇಕು. ಇನ್ನು ನಾವು ಮೈಸೂರು ರೋಡೇ ದಾಟಿಲ್ಲ ಸ್ನೇಹಿತರೆ, ಅಷ್ಟು ಟ್ರಾಫಿಕ್ ಇದೆ. ನೋಡ್ಬೋದು ನಿಮ್ಮ ಮುಂದೆ ಎಲೆಕ್ಷನ್ನು, 3 ದಿನ ರಜಾ, ಎಲೆಕ್ಷನ್ಗೂ ರಜಾ, ಸಾಟರ್ಡೇ ರಜಾ, ಸಂಡೇ ರಜಾ. ಯಾರು ಬಂದಿದ್ದಾರೆ ನೋಡಿ ನಮ್ಮ ಜೊತೆ, ಶೈನಿ ಬಾಬಾ ಮಗ ಬಂದಿದ್ದಾನೆ.
ಅವನಿಗೆ ಗಾಡಿ ನಿಲ್ಲಿಸಿದ್ರೆ ಬೇಜಾರಾಗುತ್ತೆ ಟ್ರಾಫಿಕ್ಕು. ಸೊ ಸದ್ಯಕ್ಕೆ ಇಲ್ಲಿಂದ ಕದಂಬ ದಾಟಿ ಫ್ಲೈಓವರ್ ಹತ್ತ ತನಕ ಹಿಂಗೆ ಇರುತ್ತೆ ಟ್ರಾಫಿಕ್ಕು. ಮೈಸೂರು ರೋಡ್ ಜಾಯ್ನ್ ಆದಮೇಲೆ ಮಾತಾಡೋಣ. ಬಹು ದಿನಗಳ ನಂತರ ಫ್ಯಾಮಿಲಿ ಜೊತೆ ಮೈಸೂರು ರೋಡ್ ಕಡೆಗೆ ಮೈಸೂರು ರೋಡ್ಗೆ ಬಂದಿದ್ದೀವಿ. ನೋಡ್ಬೋ ಸ್ನೇಹಿತರೆ, ಸಿಕ್ಕಾಪಟ್ಟೆ ವೆಹಿಕಲ್ಸ್ ಇದೆ ಇವತ್ತು. ನೋಡೋಣ, ಪ್ರತಿ ಸಲ ನಾನು ಮೈಸೂರಿಗೆ ಬಂದಾಗಲೂ ಒಂದು ಈ ಟೋಲ್ ಬೇಜಾರು ಏನು ಅಂದರೆ 60-70 ಎಕ್ಸ್ಟ್ರಾ ಕಟ್ಟಾಗೋದಿದೆ. ಆಮೇಲೆ ರೌಂಡ್ ಟ್ರಿಪ್ ಹೊಡೆದ್ರೂ ಅದು 240 ರೂಪಾಯಿ ಅಂತ ಹಾಕಿದ್ದಾರೆ. ಅದು ಯಾವತ್ತೂ ಪ್ರತಿ ಸಲ ಬರಬೇಕಾದ್ರೂ ಮತ್ತೆ 150 ರುಪೀಸೇ ಕಟ್ಟಾಗಿದೆ ನನಗೆ. ಸದ್ಯಕ್ಕೆ ಈ ವಿಡಿಯೋ ನಿಮಗೆ ತೋರಿಸ್ತೀನಿ ಎಷ್ಟೆಷ್ಟು ಕಟ್ಟಾಗುತ್ತೆ ಅನ್ನೋದು. ಆಮೇಲೆ ನಂದು ಈ ಸಲ ಏರ್ಟೆಲ್ ಬ್ಯಾಂಕು ಇರೋದು, ಪೇಟಿಎಮ್ ಹೋಯಿತು ನಿಮಗೆಲ್ಲ ಗೊತ್ತಿದೆ. 26 ಪೇಟಿಎಮ್ ವರ್ಕ್ ಆಗ್ತಿಲ್ಲ. ಸೊ ಏಪ್ರಿಲ್ ಅಲ್ಲ ಸರ್, ಮಾರ್ಚ್ ಎಂಡಿಂಗ್ ಅಂದರೆ ಸ್ಟಾಪ್ ಮಾಡಿದ್ದಾರೆ. ಏರ್ಟೆಲಲ್ಲಿ ಎಷ್ಟು ಕಟ್ಟಾಗುತ್ತೆ ಏನು ಕತೆ ಅನ್ನೋದು ಇವತ್ತು ನೋಡೋಣ. ಮೈಸೂರಿಗೆ ಏನಕ್ಕೆ ಹೋಗ್ತಾ ಇದ್ದೀರಾ ಅಂದರೆ ನಿಮಿಷಾಂಬ ಟೆಂಪಲ್ಗೆ ಹೋಗೋ ಪ್ಲ್ಯಾನ್ ಇದೆ. ಹಾಗೆ ನಮ್ಮ ಮಗ ಫಸ್ಟ್ ಟೈಮ್ ಮೈಸೂರಿಗೆ ಬರ್ತಿರೋದ್ರಿಂದ ಆದರೆ ಏನಾದರೂ ಪ್ಲೇಸಸ್ ನೋಡ್ಕೊಂಡು ಬರೋದು. ಬಟ್ ಏನಂದರೆ ತುಂಬ ಬಿಸಿಲಿರೋದ್ರಿಂದ ಎಲ್ಲೂ ಹೋಗೋಕ್ಕಾಗಲ್ಲ. ಓಕೆ, ಪರವಾಗಿಲ್ಲ. ಒಂದು ಕಡೆ ಮಾತ್ರ ಅವರೇ ಮ್ಯಾನ್ಯಲಾಗಿ ಬಂದು ಸ್ಕ್ಯಾನ್ ಮಾಡೋತ್ತಾರ ಆಯಿತು. ಮೈಸೂರು ರೋಡಲ್ಲಿ ಆಟೋಮೆಟಿಕ್ಕಾಗಿ ಕಟ್ಟಾಯಿತು. ಬಟ್ ಎಷ್ಟು ಕಟ್ಟಾಯಿತು ಅನ್ನೋದನ್ನೆಲ್ಲ ಡೀಟೇಲಾಗಿ ನಾನು ನಿಮಗೆ ಬ್ರೇಕಲ್ಲಿ ಊಟ. ಈಗ ತುಂಬ ಜನಕ್ಕೆ ಪ್ರಶ್ನೆ ಇದೆ ಈ ರೋಡಲ್ಲಿ 1 ಅವರಲ್ಲಿ ಹೊಡಿಬೋದಾ ಅಂತೆಲ್ಲ ಅನ್ನೋದು. ಆರಾಮಾಗಿ ಹೊಡಿಬೋದು, ಬಟ್ ವೆಹಿಕಲ್ಸ್ ಜಾಸ್ತಿ ಇರೋದ್ರಿಂದ ಹುಷಾರಾಗಿ ಹೋಗಬೇಕು. ಬಟ್ ನಾನೊಂದು ಸಲ ನೆಕ್ಸಾನಲ್ಲಿ ನೈಟು ಆ್ಯಾವ್ರೇಜ್ ಸ್ಪೀಡು 130-135 ಬಂದಾಗ 1 ಅವರಲ್ಲಿ ಕೆಂಗೇರಿಗೆ ಬರ್ಬೋದು, ಆರಾಮಾಗಿ ಬರ್ಬೋದು. ಸ್ನೇಹಿತರೆ, ಮೈಸೂರು ರೋಡು ನಾನು ಬೈ ಮಿಸ್ ಆಗಿ ಏನಾದರೂ ಸರ್ವಿಸ್ ರೋಡ್ಗೆ ಬಂದಾಗಿದೆ ಎಕ್ಸ್ಪೀರಿಯೆನ್ಸ್ ಆಗಿತ್ತು. ಯಾವುದೋ ಒಂದು ಆಕ್ಸಿಡೆಂಟ್ ಆಗಿತ್ತು, ಸೊ ಅದರಿಂದ ಫುಲ್ ಜಾಮ್ ಆಗಿತ್ತು. ಈ ಸಲ ಏನು ದುಡ್ಡು ಆದರೂ ಪರವಾಗಿಲ್ಲ ಅಂತ ಹತ್ತಿಸ್ದೆ ಮೇಲ್ಗಡೆ, ನಮ್ಮ ಟೋಲ್ ಕಟ್ಟಾಯಿತು. ಬಟ್ ಆದರೆ ಟ್ರಾಫಿಕ್ ಫ್ರೀ. ನೀವೇನಾದರೂ ದುಡ್ಡಿನ ಬಗ್ಗೆ ಯೋಚನೆ ಇಲ್ಲ ಆದರೆ ಈ ರೋಡು ವರ್ತು ಸ್ನೇಹಿತರೆ, ಆರಾಮಾಗಿ 1 ಅವರ್ ಹೊಡಿಬೋದು. ಆದರೆ ಕೆಲವೊಂದು ನೆಗೆಟಿವ್ಸ್ ಇದೆ. ಈಗ ನೀವು ಮದ್ದೂರ್ಗೆ ಇಳಿತೀರಾ ಮಂಡ್ಯಗೆ ಇಳಿತೀರಾ ಅಂದರೂ ಸೇಮ್ ಚಾರ್ಜಸ್ ಅಂತೆಲ್ಲ ಹೇಳ್ತಾರೆ. ಐ ಡೋಂಟ್ ನೋ, ಐ ಹ್ಯಾವೆಂಟ್ ಚೆಕ್ ದ್ಯಾಟ್. ಏನೋ ಈ ಕಡೆ ಎಲ್ಲಾದರೂ ಯೂಟರ್ನ್ ತೊಗೋಬೇಕು ಅಂದರೆ ಲೆಫ್ಟ್ಗೆ ತೊಗೋಬೇಕು ಅಂದ್ರೆಲ್ಲ ಆಗಲ್ಲ. ನಿಮ್ಮ ಸರ್ವಿಸ್ ರೋಡಲ್ಲೇ ನಿಮ್ಮ ಪ್ಲ್ಯಾನಿಂಗ್ ಕರೆಕ್ಟ್ ಆಗಿದ್ರೆ ಮೈಸೂರಿಗೆ ಹೋಗ್ತೀನಿ ಅನ್ನೋದು ಹತ್ತದ್ರ ಒಳ್ಳೆಯದು. ಇಲ್ಲ ಬಿಡದೆ ಇಲ್ಲಿ ಲೊಕೇಶನ್ ನೋಡ್ಕೊಂಡು ಹೋಗ್ತೀನಿ ಅಂದರೆ ಲೊಕೇಶನ್ ಇಲ್ಲಿ ಕರೆಕ್ಟಾಗಿ ತೋರಿಸಲ್ಲ ಗೂಗಲ್ ಮ್ಯಾಪ್ಗಳಲ್ಲಿ. ಲಾಸ್ಟ್ ಟೈಮ್ ನಾವು ತಿಮ್ಮಪ್ಪನ ಬೆಟ್ಟಾಗ ಬಂದಾಗ ಹಂಗೆ ಆಯಿತು, ಊಟನೇ ಇರಲಿಲ್ಲ ಆ್ಯಕ್ಚುಲಿ. ಸೊ ಅದನ್ನು ಸ್ನೇಹಿತರೆ ನಿಧಾನಕ್ಕೆ ಬಂದಿದ್ದೀನಿ 100 ಒಳಗಡೆನೆ. ಕರೆಕ್ಟಾಗಿ ಈಗ ನಾವು ಶ್ರೀರಂಗಪಟ್ಟಣ ಹತ್ರ ಇದ್ದೀವಿ. ಸೊ ಮೈಲೇಜ್ ನೋಡಿದ್ರೆ ಸ್ನೇಹಿತರೆ ನೀವು ಏನು ಅರ್ಜೆಂಟ್ ಇಲ್ಲ ಅಂತ ಬಂದಿದ್ದೀವಿ. ನೋ ಸ್ನೇಹಿತರೆ, ಮೈಲೇಜ್ ನೋಡಿದ್ರೆ ನೀವು ಇಲ್ಲಿ ಆಫ್ಟರ್ 3 ಇಯರ್ಸ್ ನೆಕ್ಸಾನ್ ಈಗಲೂ 19 ಮೈಲೇಜ್ ಕೊಟ್ಟಿದೆ. ಬೇಸಿಕಲಿ ಬಂದು ಇಷ್ಟೇ ಕೊಡುತ್ತೆ ಅಂತಲ್ಲ, ನೀವು 100 ಒಳಗಡೆ 110 ಒಳಗಡೆ ಹೊಡೆದಿದ್ದೀನಿ ಗಾಡಿನ. ಆಮೇಲೆ ಸಿಟಿ ಮೋಡೆಲ್ಲ ಹೊಡೆದಿರೋದು, ಸ್ಪೋರ್ಟ್ ಮೋಡ್ಗೆ ಹಾಕಿಲ್ಲ. ಆಮೇಲೆ ನಿಮ್ಗೆ ಗೊತ್ತಿದೆ ಇಲ್ಲಿಂದ ಹೋಗ್ತಾ ಬಂದುಬಿಟ್ಟು ಡಿಕ್ಲೈನು ರೋಡು, ಹಿಂಗೆ ಮೈಸೂರು ಕಡೆಗೆ ಹೋಗ್ತಾ ಬರ್ತಾ ಸ್ವಲ್ಪ ಇಂಕ್ಲೈನು. ಸೊ ಅದರಿಂದನೂ ಫ್ಯಾಕ್ಟ್ರು ಸ್ವಲ್ಪ ಮೈಲೇಜು ಡ್ರಾಪ್ ಆಗೋ ಸಾಧ್ಯತೆ ಇದೆ. ಬಟ್ ಈಗ ಈ ರೋಡಲ್ಲಿ ನೀವೇನೋ 100 ಒಳಗಡೆ ಹೊಡೆದ್ರೆ ಆರಾಮಾಗಿ 20 ಮೈಲೇಜ್ ತೆಗಿಬೋದು. ನಮ್ಮ ಗಾಡಿ ನೀವು ಇವತ್ತೇನು ಲೋಡ್ ಇಲ್ಲ. ಶೈನಿ, ನಿಮ್ಮ ಪಾಪು ನಮ್ಮ ವೈಫ್ ಅಷ್ಟೇ. ನಮ್ಮ ಕ್ಯಾಶ್ ಇಲ್ಲೇ ಇದೆ ಅಂದೆ, ಇಲ್ಲಿ ಚೆಕಿಂಗ್ ಮಾಡ್ತಾ ಇದ್ರು. ದುಡ್ಡೇನೋ ಇದೆಯಾ ಕಾರಲ್ಲಿ ಅಂತ ಕೇಳಿದ್ರು. ನನ್ನ ಮಗ ಇಲ್ಲೇ ಇದ್ದಾನೆ ಅಂದೆ. ಸೊ ಸ್ನೇಹಿತರೆ, ಮೈಸೂರು ರೀಚ್ ಆಗಿದ್ದೀವಿ. ಆದರೆ ಇಲ್ಲಿ ವೀರೇಂದ್ರ ಹೆಗ್ಡೆ ಅವ್ರದ್ದು ಅದ್ರ ಹೆಸರು ಗೊತ್ತಾಗ್ತಿಲ್ಲ ನನಗೆ. ಕಾರ್ದು ಎಕ್ಸಿಬಿಷನ್ ಸೆಂಟರ್ ಓಪನ್ ಆಗಿದೆ, ನಾಳೆ ಹೋಗೋಣ ಅದಕ್ಕೆ. ಇಲ್ಲೇ ಬರೋದದು ಆ್ಯಕ್ಚುಲಿ, ಮಹಾರಾಜ MIT ಕಾಲೇಜ್ ಹತ್ರ. ಸೊ ಸದ್ಯಕ್ಕೆ ಬನ್ನು ರೋಡ್ ಲೆಫ್ಟ್ ಹೋಗ್ಬೇಕು ನಮ್ಮ ಅಕ್ಕ ಅವ್ರ ಮನೆಗೆ. ಅದಾದಮೇಲೆ ವೋಟಿಂಗ್ ಎಲ್ಲ ಆದಮೇಲೆ ಮೈಸೂರು ಸ್ವಲ್ಪ ತಿರ್ಗಾಣ. ಶೈನಿ ಬಾಬಾ, ಹಾಯ್ ಒನ್ ಪ್ಲೇ. ಫಸ್ಟ್ ಟೈಮ್ ಮೈಸೂರಿಗೆ ಬರ್ತಾ ಇದ್ದಾರೆ ನನ್ನ ಮಗ ಅವರು, ನಾನು ಹುಟ್ಟಿ ಬೆಳೆದಂಥ ಊರಿಗೆ ನನ್ನ ಮಗ. ನಾಳೆ ಆದರೆ ಸ್ನೇಹಿತರೆ ಇಲ್ಲಿ ಪಯಣ ಅಂತ ಒಂದು ಕಾರ್ ಅಂದರೆ ವಿಂಟೇಜ್ ಕಾರ್ಗಳದ್ದು ಒಂದು ಎಕ್ಸಿಬಿಷನ್ ಸೆಂಟರ್ ಥರ ಓಪನ್ ಮಾಡಿದ್ದಾರೆ ಮೈಸೂರಲ್ಲಿ. ಸೊ ಅದಕ್ಕೆ ನೋಡೋಕ್ಕೆ ಹೋಗೋಣ. ನಾವು ಲಾಸ್ಟ್ ವೀಕ್ ಧರ್ಮಸ್ಥಳಕ್ಕೆ ಹೋಗಿದ್ವಿ, ವೀರೇಂದ್ರ ಹೆಗ್ಡೆ ಅವ್ರದ್ದು
ಕಾರ್ ಶೋರೂಮ್ ನೋಡ್ಕೊಂಡು ಬಂದ್ವಿ. ಕಾರ್ ಶೋರೂಮ್ ಅಲ್ಲ, ಎಕ್ಸಿಬಿಷನ್ ಸೆಂಟ್ರು, ಸಂಗ್ರಹಾಲಯ. ಸೊ ಅದೇ ಥರದ್ದು ಒಂದು ಓಪನ್ ಮಾಡಿದ್ದಾರೆ ಇವತ್ತು. ಇವತ್ತಾಗಲ್ಲ, ನಾಳೆ ಆದರೆ ನೋಡ್ಕೊಂಡು ಬರ್ತೀವಿ. ಅದನ್ನು ತುಂಬ ಒಳ್ಳೊಳ್ಳೆ ಕಾರ್ಸ್ ಇದೆ ಮತ್ತೆ. ಹಲೋ, ಗುಡ್ ಮಾರ್ನಿಂಗ್ ಚೈನಿ. ನನ್ನ ಮಗ ಬೆಂಗಳೂರಲ್ಲಿ ಮಲಗ್ದವನು, ರೋಡ್ ಚೆನ್ನಾಗಿತ್ತು ಅಂತ ಈಗ ಎತ್ತಿದ್ದಾನೆ. ಹಲೋ ಬಾಬು, ಬಾಬಾ. ಹಲೋ ಶೈನಿ, ಅವನಿಗೆ ಅವನೇ ಕಾರ್ ಓಡಿಸ್ತಾನೆ. Much, much, much later. Desi, dada me. Hey, Desi. What's up, guest? Much, much, much later. ಶುಭ ಸಂಜೆ ಸ್ನೇಹಿತರೆ. ಸಂಜೆ ಆಗಿದೆ. ಇಲ್ಲಿ ಹೊಸದು ಕೊರಗಜ್ಜನ ಟೆಂಪಲ್ ಆಗಿದೆ ಮೈಸೂರಲ್ಲಿ. ಸೊ ಅಲ್ಲಿಗೆ ಬಂದಿದ್ದೀವಿ. ನಂಗೆ ಆಶ್ಚರ್ಯ ಆಗಿದ್ದು, ಮಂಗಳೂರು ಥರನೇ ಗುಳಿಗಂದು ಕೋಲ, ಕೊರಗಜ್ಜನ ಕೋಲ ಎಲ್ಲ ಆಗ್ತಾಯಿದೆ ಅಂತಿಲ್ಲ, ಅರ್ಕೆ ಕೋಲಗಳು. ಸೊ ಅಲ್ಲಿಗೆ ಹೋಗ್ತಾಯಿದ್ವಿ ಫ್ಯಾಮಿಲಿ. ಖುಷಿಯಾಯಿತು ಅಂದರೆ ಮೈಸೂರವ್ರಿಗೂ ಕೊರಗಜ್ಜಂದು ಕಾರ್ಣಿಕ ನೋಡುವಂಥದ್ದು. ಲೋಕಲ್ ಐಟ್ ಸಿಕ್ಕಿದ್ರಿ ಇಲ್ಲಿ, ಅವ್ರು ಹೇಳ್ತಾ ಇದ್ರು ಈ ದೇವಸ್ಥಾನ ಬಂದ್ಬಿಟ್ಟು ಹೊಸ್ದಾಗಿರೋದಂತೆ. ಫಸ್ಟು ನೀವು ಬರ್ತಾ ಇದ್ದಂಗೆ ಲೆಫ್ಟ್ ತೊಗೊಂಡ್ರೆ ಆ್ಯಕ್ಚುಲಿ ನಿಜವಾದ ದೇವಸ್ಥಾನ ಅಲ್ಲಿದೆಯಂತೆ. ಸದ್ಯಕ್ಕೆ ಓಪನ್ ಇಲ್ಲ, ಬಟ್ ದೀಪ ಎಲ್ಲ ಹಚ್ಚಿದಾರಂತೆ. ಕನಸಲ್ಲಿ ಬಂದು ಇಲ್ಲಿ ನಂಬಬೇಕು ಅಂತ ಏನೋ ಅಲ್ಲಿದು ಕಥೆ ಇದೆ. ಸೊ ಅಲ್ಲಿಗೆ ಹೋಗೋಣ ಈಗ. ಸೊ ಅದಕ್ಕೆ ನಮ್ಮ ನೆಕ್ಸ್ಟ್ ಸ್ಯಾನ್ ಸ್ನೇಹಿತರೆ, ಇದು ಬಂದ್ಬಿಟ್ಟು ದೈವ ರಾಜ ಗುಳಿಗ, ಗುಳಿಗಿನ ಟೆಂಪಲು, ಅದು ಕೊರಗಜ್ಜಿನ ಟೆಂಪಲು. ಸೊ ಅದು ಫಸ್ಟಾಗಿದ್ದು ಕನಸಲ್ಲಿ ಬಂದು, ಆಮೇಲೆ ಇದು ಬಂದ್ಬಿಟ್ಟು ಈಗ ಓಪನ್ ಆಗಿರೋದು. ನೋಡ್ಬೋದು ನೀವು ಕೋಲದ್ದೆಲ್ಲ ಫೋಟೋಸ್ ಎಲ್ಲ ಹಾಕಿದ್ದಾರೆ. ನೋಡೋಣ, ಒಳಗಡೆ ವೀಡಿಯೋ ಮಾಡೋಕ್ಕಾಗಲ್ಲ. ಜಾಗ ಚೆನ್ನಾಗಿದೆ, ಬಟ್ ಹೇಳಬೇಕೋ ಬೇಡವೋ ಅಂದರೆ ಅದು ದಕ್ಷಿಣ ಕನ್ನಡ ಆ ಕಡೆ ಇದ್ರೇ ಅದೊಂದು, ಅದೇ ಅಲ್ಲಿದೆ ಬೇರೆ ಥರ. ಬಟ್ ಇಲ್ಲಿ ಇವರು ಕಾಂತಾರ ಪಿಕ್ಚರು ಏನೋ ಒಟ್ಟಿನಲ್ಲಿ ಅವರ ನಂಬಿಕೆಗೆ ಬಿಟ್ಟಿದ್ದು. ಸ್ಟಿಲ್ ಬಂದು ಗುಳಿಗಂದು ದೇವಸ್ಥಾನ ನೋಡಿದ ಖುಷಿಯಾಯಿತು. ದೇವರು ಎಲ್ಲ ಕಡೆ ಇರ್ತಾನೆ ಅದಂತೂ ನಿಜ. ನಾವು ತಂದು ಅಲ್ಲೇ ಕುಡಿಸ್ಬೇಕು ಅದಂಥರ ಏನಿಲ್ಲ, ಬಟ್ ಊರ ಕಡೆದೇ ಕಲ್ಚರ್ ಆ್ಯಸ್ ಎ ಮ್ಯಾಂಗ್ಳೂರಿನ ಅದೇ ಬೇರೆ, ಇಲ್ಲೇ ಬೇರೆ ಥರ. ಅವರ ನಂಬಿಕೆಗೆ ಬಿಟ್ಟಿದ್ದು ಅಂತ ಹೇಳ್ತಾ ಮುಂದೆ ನಾವಿಲ್ಲಿ ನೆಕ್ಸ್ಟ್ ಕೊರಗಜ್ಜನ ಒಂದು ದೇವಸ್ಥಾನ ಆಗಿದೆ, ಅಲ್ಲಿ ಹೋಗ್ತಾ ಇದ್ದೀವಿ. ಇದು ಸ್ನೇಹಿತರೆ ಮೊದಲನೇ ಟೆಂಪಲ್ ಬಂದಿದ್ದೀವಿ ಈಗ, ಕೊರಗಜ್ಜನ ದೇವಸ್ಥಾನ. ಏನೋ ಮಂಗಳೂರವರಾಗಿದ್ದರೆ ನಿಮಗೆ ಇದು ಅಷ್ಟು ಇದಂತ ಅನಿಸಲ್ಲ, ಬಟ್ ಇಲ್ಲಿ ಏನೋ ಇವ್ರಿಗೆ ಕನಸಿಗೆ ಬಂದು ಇದು ಮಾಡಬೇಕು ಅಂತ ಮಾಡಿದ್ದಾರೆ. ನೋಡ್ಬೋದು ನಮ್ಮ ಸಬ್ಸ್ಕ್ರೈಬರ್ಸ್ಗೆ, ಕನ್ನಡಿಗರಿಗೆ ಎಲ್ಲಗೂ ಆರೋಗ್ಯ ಆಯಸ್ಸು ಐಶ್ವರ್ಯ ಕೊಟ್ಟು ಕಾಪಾಡಪ್ಪ ಕೊರಗಜ್ಜ. ಹೊಸ ದೇವಸ್ಥಾನ. ಆಮೇಲೆ ಕೊರಗಜ್ಜನ್ನ ನೀವು ನಂಬ್ತೀರಾ ಅಂದ್ರೂ ಸ್ನೇಹಿತರೆ, ಮನೆಯಲ್ಲೇ ವಿಳ್ಳೆದೆಲೆ ಡ್ರಿಂಕ್ಸು ಇಟ್ಟು ನಂಬೋದು. ಸೊ ಇದನ್ನ ಅಲ್ಲೇ ಇಡಬೇಕು, ಹಂಗಿರಬೇಕು, ಏನೂ ಇಲ್ಲ. ಕೊರಗಜ್ಜ ಅಂದರೆ ಕಾರ್ಣಿಕನೇ ಬಂದು ಕಳೆದೋದಾಗ ಏನಾದರೂ ಕಷ್ಟ ಬಂದಾಗ ಆ ತಾತನ ಬೇಡಿ ಅನ್ನೋದು ಅರ್ಥ.